ಎಲ್ರಿಗೂ ನಮಸ್ಕಾರ. ಇದು ಒಂದು ಗ್ರಾಮೀಣ ಪೊಲೀಸ್ ಠಾಣೆ ಗಂಗಾವತಿ, ಅಂದ್ರೆ ಕೊಪ್ಪಳ ಜಿಲ್ಲಾ ಪೊಲೀಸರು ಸೇರ್ಕೊಂಡೊಂದು ಅವೇರ್ನೆಸ್, ಅಂದ್ರೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಅಂತ ನಮ್ಗೆ ಹೇಳಿದ್ರು. ಏನಂದ್ರೆ ನಾವೀಗ ಇಲ್ಲಿ ಶೂಟಿಂಗ್ ಬಂದಿದ್ವಿ, ಎಲ್ಲರೂ ನೋಡಿದ್ವಿ, ತುಂಬ ಪ್ರೀತಿಯಿಂದ ನೋಡಿದ್ವಿ, ತುಂಬ ಒಳ್ಳೆ ಜನ, ಊರಿನವ್ರು ಮತ್ತವರಾಗಿರ್ಬೋದು ಎಲ್ಲರೂ ಅಷ್ಟೇ. ಏನಂದ್ರೆ ನಾವೆಲ್ಲರೂ ಈಗ ಒಂದು ಚಿಕ್ಕ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿರೋದಂದ್ರೆ ಈ COVID-19 ಅನ್ನೋ ವೈರಸ್, ಅಂದರೆ ಅದೊಂದು ಚಿಕ್ಕ ಪಟ್ಟ ಅಂತ ಕಾಯಿಲೆ ಥರ, ಅದೊಂಥರ ಕೋಲ್ಡು ಜ್ವರ ಅಂತ ಏನು ಬರುತ್ತೆ ಅದೇ ಥರನೇ, ಆದರೆ ಸ್ವಲ್ಪ ಡೇಂಜರಸ್. ಇದ್ರ ಮೂಲಕ ಸಾವುಗಳಾಗಿದೆ. ಇದು ಬಂದು ನಮಗೇನಾದರೂ ಸ್ವಲ್ಪ ತೊಂದರೆ ಕೊಟ್ಟರೆ ನಾವು 14 ದಿನ ಮನೇಲಿ ಇದ್ಕೊಂಡು ಅದ್ರ ಪ್ರಕಾರವಾಗಿ ಬೇಕಾದಂಥ ಮೆಡಿಸಿನ್ ತೊಗೊಂಡಿರಬೇಕು. ಯಾಕಂದರೆ ಇದಕ್ಕೆ ಇನ್ನು ವ್ಯಾಕ್ಸಿನ್ ಅನ್ನೋದೇನಿದೆ, ಲಸಿಕೆ, ಅದಿನ್ನು ಬಂದಿಲ್ಲ. ಸೊ ಹಾಗಾಗಿ ಅದರೊಳಗೆ ನಾವೇನೇನು ಮಾಡಬೇಕು ಅಂತ ಸರ್ಕಾರ ಮತ್ತು ಡಾಕ್ಟರ್ಗಳು ಮಾಹಿತಿಗಳು ಕೊಟ್ಟಿದ್ದಾರೆ. ನಾನು ಕೂಡ ಸುಮಾರು ಸಲ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಏನಂದರೆ ಪರಸ್ಪರ ನಾವು ಆಚೆ ಹೋದಾಗ ಕಂಪಲ್ಸರಿ ಮಾಸ್ಕ್ ಹಾಕೋಬೇಕು, ಮಾಸ್ಕ್ ಧರಿಸ್ಕೊಳ್ಬೇಕು. ಯಾಕಂದರೆ ಅಕಸ್ಮಾತ್ ಬೇರೆಯವ್ರಿಗೆ ಆ ಇನ್ಫೆಕ್ಷನ್ ಇತ್ತು ಅಂದರೆ ಅವ್ರು ಕೆಮ್ಮಳ ಮೂಲಕ ಇರ್ಬೋದು, ಮಾತು ಮೂಲಕ ಇರ್ಬೋದು, ಸ್ವಲ್ಪ ಸ್ವಲ್ಪ ಬಂದು ನಮಗೆ ತೆಗೆದುಕೊಂಡಾಗ ಏನಾಯ್ತು, ಆ ಇನ್ಫೆಕ್ಷನ್ ನಮಗಾಗುತ್ತೆ. ಮತ್ತು ಆಚೆ ಹೋಗಿ ಬಂದಾಗ ಯಾರಾದರೂ ಅಪ್ಪಿ ತಪ್ಪಿ ಕೈ ಮುಟ್ಟಿದಾಗ ಯಾಕೆ ಬಂದು ಸಾಬೂನು ಹಾಕೊಂಡು ನಾವು ಕೈ ತೊಳಿಬೇಕು ಅಂದರೆ ಆ ಇನ್ಫೆಕ್ಷನ್ ನಮ್ಮ ಕೈಯಲ್ಲಿ ಏನಾದರೂ ಇದೆ ಅದು ಹೋಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಮಾಸ್ಕ್ ಧರಿಸಿ ಆಚೆ ಹೋದಾಗ, ಇದು ತುಂಬ ತುಂಬ ಮುಖ್ಯ. ಯಾಕಂದರೆ ಇದರಿಂದ ಏನೇನಾಗ್ತಿದೆ ಅಂತ ನಾವು TVಯಲ್ಲಿ ನೋಡ್ತಾ ಇರ್ತೀವಿ, ಪೇಪರ್ಗಳಲ್ಲಿ ಓದ್ತಾ ಇರ್ತೀವಿ. ಜೊತೆಗೆ ಈ ವೈರಸ್ ವಿರುದ್ಧ ಹೋರಾಡೋರು ಅಂತ ಯಾರಿರ್ತಾರೆ, ಪೊಲೀಸ್ನವ್ರು ಇರ್ಬೋದು, ಡಾಕ್ಟರ್ಗಳಿರ್ಬೋದು, ಅವ್ರ ಜೀವ ನಾವು ಕಾಪಾಡಬೇಕಾದ್ರೆ ನಾವು ನಮ್ಮ ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಫಾಲೋ ಮಾಡಬೇಕಾಗುತ್ತೆ. ಹಾಗಾಗಿ ಎಲ್ಲರೂ ಆಚೆ ಹೋದಾಗ ಮಾಸ್ಕ್ ಹಾಕ್ಕೊಳ್ಳಿ. ಮಾಸ್ಕ್ ಅಂದರೆ ಮೆಡಿಕಲ್ ಮಾಸ್ಕೇ ಬೇಕು ಅಂತ ಏನಿಲ್ಲ, ಒಂದು ಒಳ್ಳೆ ಗಟ್ಟಿಯಾದ ಖರ್ಚಿಫಿದ್ರು ಕೂಡ ಪರವಾಗಿಲ್ಲ. ಆದರೆ ನಾವೆಲ್ಲೂ ಹೋಗಬೇಕಾದ್ರೆ ನಮ್ಗೆ ಆ ಇನ್ಫೆಕ್ಷನ್ ಆಗಬಾರ್ದು ಅಂದರೆ ನಾವು ಕೆಲವು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಬೇಕು. ಒಳ್ಳೆಯದಾಗಿ, ಥ್ಯಾಂಕ್ ಯು. ಓಕೆ, ಥ್ಯಾಂಕ್ ಯು.